ಸತ್ಯ ಬೆಳೆದು ಕಾತರಿಸಿವೆ ಸತ್ಯ ಕಾತರಿಸಿವೆ ಸತ್ಯ ಶೃಂಗಗರಿಯವು ಕಾದಲಗೆ ದಿಟ ಕಾದಿಗುವುದು ನಿತ್ಯ ಶೃಂಗ ಹರಿಯವು ಕಾದಲಗೆ ದಿಟ ಕಾದಿಗುವುದು ನಿತ್ಯ ಕಾದರಿಸಿವೆ ಸತ್ಯ ಕಾದಿಗುವುದು ನಿತ್ಯ ತಾಜಬಿ ಕಲ್ಯಾಣದ ಮಂಟಪವಾದಿನಗಿ ಈ ತಾಜಬಿ ಕಲ್ಯಾಣದ ಮಂಟಪವಾದಿನಗಿ ನೂರಂದಿನ ಬಯಕಿ ಮಂಟಪವಾದಿನಗಿ ಸದ್ಯ ಶೃಂಗಗರಿಗಲು ಕಾದಲಗೆ ದಿಟ ಕಾದಿಗುವುದು ನಿತ್ಯ ಶೃಂಗಗರಿಗಲು ಕಾದಲಗೆ ದಿಟ ಕಾದಿಗುವುದು ನಿತ್ಯ ಕಾತರಿಸಿವೆ ಸತ್ಯ ಕಾದಿಗುವುದು ನಿತ್ಯ ಸತ್ಯ ನಿತ್ಯ
ಗಾಳಿಗೋಪುರವಾಗಿದೆ ಜೀವನ ರಂಗ ಗಾಳಿಗೋಪುರವಾಗಿದೆ ಬಾಳನಾವಿಯು ಹುಟ್ಟುಗಾಣದಿ ತೇಲಿ ಸಾಗುವರೆತ್ತಲೆತ್ತಲೋ ಬಾಳನಾವಿಯು ಹುಟ್ಟುಗಾಣದಿ ತೇಲಿ ಸಾಗುವರೆತ್ತಲೆತ್ತಲೋ ಲೋಲನೆಯದ ವಿಹೀನ ನಿಮ್ಮನ ಜ್ವಾಲೆಯಾಗಿದೆ ಪಾಡೋ ಗಾಳಿ ಬಂಧನವಾಗಿದೆ ಜೀವನ ರಂಗ ಗಾಳಿಗೋಪುರವಾಗಿದೆ ಜೀವನ ರಂಗ ಗಾಳಿಗೋಪುರವಾಗಿದೆ ಬಂಧನವಾಗಿದೆ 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 ಇದು ನನ್ನ ಬದುಕಿನ ಮಾಂಗಲ್ಯ ದೀಕ್ಷೆಯೇ ಅಲ್ಲ ಅಲ್ಲ ನನ್ನ ಬದುಕಿನ ಕರಾಳ ಬಂಧವೇ ಹೌದು. ಇಲ್ಲದೆ ಇದ್ರೆ ಕನಸಿನಲ್ಲಿ ನಾ ಕಟ್ಟಿಕೊಂಡದ್ದು ಗಾಳಿ ಗೋಪುರ ಎನ್ನುವುದು ನಿಶ್ಚಳವಾಗಿದೆ. ನಾವಿಕನೊಬ್ಬ ಮುನ್ನಡೆಸುವ ಹುಟ್ಟು ಕಾಣದೆ ಕಂಗೆಟ್ಟ ಸ್ಥಿತಿಯಲ್ಲಿರುವಾಗ ಅದೇ ನಾವೇನು ಏರಿದ ಪತಿಗಳ ಮಾಡಾಗಿ ಹೋಯಿತಲ್ಲ ನನ್ನ ಬದುಕು. ತನ್ನ ಬದುಕಲ್ಲೇ ಪ್ರಪಂಚದ ಬೆಳಕನ್ನು ಕಾಣುವುದಕ್ಕೆ ಅಸಾಧ್ಯನಾದಂತ ಅಂದನೇ ಪತಿಯಾದ ಮೇಲೆ ಹೇಗೆ ಮನಸ್ಸಲ್ಲಿ ಪ್ರೀತಿ ಹುಟ್ಟುವುದಕ್ಕೆ ಸಾಧ್ಯ? ಹೇಗೆ ಪ್ರೀತಿ ಹುಟ್ಟುವುದಕ್ಕೆ ಸಾಧ್ಯ? ಅಗ್ನಿ ಸಾಕ್ಷಿತವಾಗಿ ಇವರೆಲ್ಲ ಸೇರಿ ನನ್ನ ಬದುಕಿನಲ್ಲಿ ಸಾಯುವ ತನಕ ಆರದೆ ಉರಿಯುವಂತ ಜ್ವಾಲೆಯೊಂದನ್ನು ಹುಟ್ಟಿಸಿದ್ರಲ್ಲ, ನನ್ನ ಬದುಕೆ ಸರ್ವನಾಶವಾಗಿ ಹೋಯಿತು. ನಾ ಕಂಡ ಕನಸು ಒಂದೇ ಎರಡೇ. ಕರಿಬಿಳುಪು ಕಂಗಳಲ್ಲಿ ಬಣ್ಣ ಬಣ್ಣದ ಕನಸು ಕರಿಬಿಳುಪು ಕಂಗಳಲ್ಲಿ ಬಣ್ಣ ಬಣ್ಣದ ಕನಸು ಕಣ್ಣು ಕತ್ತಲೆಯು ಉರಿ ಉರಿದು ಉರಿ ಉರಿದು ಹೋಯಿತೀಗ ಕಣ್ಣು ಕತ್ತಲೆಯಬಹುದು ಸಿರಿ ಭಾಗ್ಯಬಹುದು ಕಾಡ ಚಂದ್ರಿಕೆಯನಗೆ ಸಿರಿ ಕಾಡ ಚಂದ್ರಿಕೆಯನಗೆ ಬರಡಾಯ್ತು ಬಾಳ ಪುಟವು ಬರಡಾಯ್ತು ಬಾಳ ಪುಟವು ಕರಿಬಿಳುಪು ಕಂಗಳಲ್ಲಿ ಬಣ್ಣ ಬಣ್ಣ ಬಣ್ಣದ ಕನಸು ಬದುಕು ಕಗ್ಗತ್ತಲ ಕಾರಣವಿಗೆ ಸಾಕುವಾಗ ನಾ ಕಂಡ ಬಣ್ಣ ಬಣ್ಣದ ಕನಸಿಗೆ ಬೆಂಕಿ ಬಿದ್ದಲ್ಲ. ಕುರುಡನೆ ಪತಿಯಾದ ಮೇಲೆ ಸಿರಿ ಭಾಗ್ಯದ ಚಂದ್ರಿಕೆ ಎಲ್ಲಿರುವುದು? ಹೇಗೆ ನನ್ನ ಬದುಕಲ್ಲಿ ಸಾಧ್ಯ? ನಮ್ಮ ಕಣ್ಣನ್ನು ನಾವು ಕಂಡುಕೊಂಡ್ರೆ
ಕಾಣುವುದು ಎರಡೇ ಎರಡು ಬಣ್ಣ, ಒಂದು ಕಪ್ಪು ಮತ್ತೊಂದು ಬಿಳುಪು. ಕಣ್ಣಿಗೆ ಬಣ್ಣ ಇಲ್ಲದಿದ್ರೆ ಏನು? ಇದೇ ಕಣ್ಣಲ್ಲಿ ಬಣ್ಣ ಬಣ್ಣದ ಕನಸನ್ನು ಕಂಡೆ, ಅದೆಲ್ಲ ನುಚ್ಚನೂರಾಗಿ ಹೋಯಿತು. ನನ್ನ ಬದುಕಿನ ಸರ್ವನಾಶವಾಗಿ ಹೋಯಿತು. ರಾಜಕುಮಾರಿಯು ನಾನು, ನನ್ನಲ್ಲಿ ಎಲ್ಲವೂ ಇದೆ, ಆದ್ರೂ ನನ್ನ ಸ್ಥಿತಿ ಹೀಗೆ. ಯಾರಿದಕ್ಕೆ ಕಾರಣರು? ನಾನೇ? ನಾನಲ್ಲ. ಹಾಗಾದ್ರೆ ಯಾರಿದಕ್ಕೆ ಕಾರಣರು? ಯಾರು? ಆಚಾರ್ಯ ಭೀಷ್ಮರೇ. ಹೆಣ್ಣಿನ ಮನಸ್ಸೇನು, ಹೆಣ್ಣಿನ ಕನಸೇನೆನ್ನುವುದನ್ನು ಅರ್ಥವಿಸಿಕೊಳ್ಳದೆ ಕರೆತಂದು ಕುರುಡನಿಗೆ ಮದುವೆ ಮಾಡಿಸಿದ್ರಲ್ಲ, ನಿಮಗೆ ಮನಸ್ಸಾದ್ರೆ ಹೇಗೆ ಬಂತು ಹೇಳಿ? ಅರ್ಥವಾಯ್ತು ನನಗೆ. ಸ್ತ್ರೀ ಕುಲದ ಬಗ್ಗೆ ನಿಮಗಿರುವಂತ ತಾಸಾರ, ಸ್ತ್ರೀ ಕುಲದ ಬಗ್ಗೆ ನಿಮಗಿರುವಂತ ತಾಸಾರಕ್ಕೆ ಧಿಕ್ಕಾರವಿರಲಿ. ನನ್ನ ಅಪ್ಪ ಸುಬಲ ಮಹಾರಾಜ ಮಗಳ ಮನಸ್ಸೇನನ್ನು ತಿಳಿಯದೆ ಚಂದ್ರವಂಶಕ್ಕೆ ಸೊಸೆಯನ್ನಾಗಿ ಕೊಡುವುದಂತೆ. ವಂಶ ದೊಡ್ಡದಾದ್ರೆ ಏನು, ಮಗಳಿಗೂ ಒಂದು ಪುಟ್ಟ ಮನಸ್ಸಿದೆ ಎನ್ನುವುದು ನನ್ನ ಅಪ್ಪನಿಗೆ ತಿಳಿಯದೆ ಹೋಯಿತಲ್ಲ. ಯಾಕೆ? ನನ್ನ ಅಪ್ಪನಿಗಿರುವಂತ ಭಯ, ಕುರು ವಂಶದಡೆಗೆ ನನ್ನ ಅಪ್ಪನಿಗಿರುವಂತ ಭೀತಿಗೆ ಧಿಕ್ಕಾರವಿರಲಿ. ನನ್ನ ಅಣ್ಣ ಶಕುನಿ ನನಗೆ ಮದುವೆ ಮಾಡಿಸಿದಲ್ಲ, ನನ್ನ ಅಣ್ಣ ನನ್ನನ್ನು ಮಾರಾಟ ಮಾಡಿದ್ದು. ಇಲ್ಲದಿದ್ರೆ ಅಧಿಕಾರದ ಆಸೆಯಿಂದ ಅಂದನಿಗೆ ಕೊಟ್ಟು ಮದುವೆ ಮಾಡಿಸಿ ನಾ ಮದುವೆಯಾಗಿ ಬರುವಾಗ ನನ್ನ ಜೊತೆಯಲ್ಲೇ ಬಂದು ಸೇರಿಕೊಂಡಿದ್ದಾನಲ್ಲ. ನನ್ನ ಅಣ್ಣನ ಮಹತ್ವಾಕಾಂಕ್ಷೆಗೆ ಧಿಕ್ಕಾರವಿರಲಿ. ಹೆಣ್ಣಿನ ಮನಸ್ಸಿಗೆ ಮನ್ನಣೆಯದಂತ ಈ ಹಸ್ತಿನಿಯ ಪ್ರಭುತ್ವಕ್ಕೆ ಧಿಕ್ಕಾರವಿರಲಿ. ನನ್ನ ಬದುಕೆ ಸರ್ವನಾಶವಾಗಿ ಹೋಯಿತು. ನನ್ನ ಬಾಳು ಮುಟವೇ ಬರಡಾಗಿ ಹೋಯಿತು. ಅರಿವೆ ಒಳಗೆಲ್ಲವನು ಅರಿವೆ ಹೊರಗಿಯುವೆನು ದಿನದಕ್ಷಿ ಬಂದ ದೈವೇ. ನನ್ನ ಬದುಕಿಗಾಗುವುದಕ್ಕೆ ಕಾರಣದ ಯಾರು? ಆಚಾರ್ಯ ಭೀಷ್ಮರು, ತಂದೆಯಾದಂತಹ ಸುಬಲ, ಅಣ್ಣನಾದಂತಹ ಶಕುನಿ, ಇವರೆಲ್ಲ ಸೇರಿ ನನ್ನ ಬದುಕನ್ನೇ ಸರ್ವನಾಶ ಮಾಡಿದ್ರಲ್ಲ. ಇವರೆಲ್ಲರಿಗೂ ಬಹಿರಂಗದ ಸೌಂದರ್ಯ ಮಾತ್ರ ಮುಖ್ಯವಾಯಿತು. ನನ್ನ ಅಂತರಂಗ ಏನೆನ್ನುವುದು ಯಾರಿಗೂ ಅರಿವಿಲ್ಲದೆ ಹೋಯಿತಲ್ಲ. ಇಲ್ಲ, ಒಳಗಿನಿಂದ ಎಲ್ಲವನ್ನು ಅರಿವೆನು. ನನ್ನ ಪತಿಯದ್ದು ಯಾವ ತಪ್ಪು ಇಲ್ಲ. ಪತಿ ಇಲ್ಲದಂತ ಸೌಭಾಗ್ಯ ನನಗೂ ಬೇಡ. ಒಂದು ವೇಳೆ ಪತಿಗಿಲ್ಲದಂತ ಸೌಭಾಗ್ಯ ಅದು ನನ್ನಲ್ಲಿ ಇದೆ ಅಂತಾದ್ರೆ ಅದು ನನ್ನ ಚರಣ ಕೂಳಿಗೆ ಸಮಾನ. ಇಲ್ಲ, ಇನ್ನು ಮುಂದೆ ನಾನು ಈ ಪ್ರಪಂಚದ ಬೆಳಕನ್ನು ಕಾಣಲಾರೆ. ನನ್ನ ಪ್ರತಿಭಟನೆಯ ಉರಿಯ ಸಂಕೇತವಾಗಿ, ಪಾತಿವ್ರತ್ಯದ ಪ್ರತೀಕವಾಗಿ ನಾ ಕೈಗೊಳ್ಳುವ ನಿರ್ಧಾರವೇ ಸರಿ. ಇನ್ನು ಮುಂದೆ ನಾನು ಈ ಪ್ರಪಂಚವನ್ನು ಕಾಣಲಾರೆ. ಅಚ್ಚಿ ಬಂಧಗಿವೆ ಅರಿವೆ ಒಳಗೆ ಅರಿವೆ ಹೊರಗಿ ಕಣ್ಣು